ಹೆಂಗೆ ಯಾವ್ದೋ ಒಂದು ಕಾರ್ ಭಾಳ ಸಂತೋಷ ಆಯ್ತಾ ಇದು ಭಾಳ ಸಂತೋಷ. ಸನ್ಮಾನಕ್ಕಿಂತ ನೀವು ಖುಷಿಯಾದ್ರೆ ಚಂದ ಏನು ನೋಡಿ, ಸನ್ಮಾನ ಇವತ್ತು ಇರುತ್ತೆ ನಾಳೆ ಹೋಗುತ್ತೆ. ಅದು ಎಲ್ಲರಿಗೂ ಚಂದ ಹೆಂಗೆ ಗೊತ್ತಾ, ನಾವು ಚೆನ್ನಾಗಿ ಬಾಳೋದೇ ಮುಖ್ಯ. ಅದರ ಗಾಡಿ ಮೇಲೆ ದುರ್ಗಾಸ್ವ ಕೃಪೆ ಅಂತ ಹಾಕಿ ನೋಡಿ. ಯಾರ್ಯಾರು ದುರ್ಗಾ ಪರಮೇಶ್ವರಿ ಹಾಕ್ಬೇಡಿ, ದುರ್ಗಾ ಪರಮೇಶ್ವರಿ ಒಂದೇವರಾಗ್ತದೆ. ಗಂಗಮ್ಮನ ಬಿಟ್ಬಿಡ್ಬೇಡಿ ಯಾರು. ಎರಡು ಇದೆ, ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಅಂತೀರ, ದುರ್ಗಾಸ್ವ ಕೃಪೆ ಅಂತ ಹಾಕಿದ್ರೆ ದುರ್ಗಾಸ್ವದ ಅಮ್ಮ. ನಾವು ಬಡಪಾಯಿ ನಾನು ಸೇರ್ಕೊಂತೀವಿ ಮೂಲೆಗೆ, ಗಂಗಮ್ಮ ದುರ್ಗಮ್ಮ ಸೇರ್ಕೊಂತೀನಿ. ಈಗ ನೋಡ್ತೀನಿ ದುರ್ಗಾಸ್ವ ಕೃಪೆ ಅಂತ ಹಾಕ್ಬಿಟ್ಟಾನ ಹೆಂಗಾದ್ರು ಗಂಗಮ್ಮ ದುರ್ಗಮ್ಮ ಎಲ್ಲ ಸೇರ್ಕೊಂಡು ನೀರು ಸ್ಥಳ ಅಂದ್ರೆ ಗಂಗಮ್ಮ ಅಂತ ಅರ್ಥದ ಅತಿ ಗಂಗಮ್ಮ ಇದೆ ಅಲ್ಲಿ. ದುರ್ಗಮ್ಮ ಐದರಿಗೆ ನೀರಿರೋದು 8 ಅಡಿ ವಿಗ್ರಹಮೂರ್ತಿ ಇರೋದು. ನೀವು ನೋಡೇ ಇಲ್ಲ. ಆ ಮೆಟ್ಲು ಹೋಗಿ ಯಾರೋ ಒಬ್ಬರು ಯಾರು ಕೈ ಐತಿ ಮೆಟ್ಲು ಎಷ್ಟಿದೆ ಅಂತ ಯಾರು ಎಣಿಸಿರ್ ಕೈ ಐತಿ? 9 ಮೆಟ್ಟಿದ್ದಾವೆ. ಹತ್ತೋ ಇಳಿವಾಗ ನಮ್ಮ ಮೆಟ್ಲು ಮಾಡೋದು ಅಥವಾ ಮೆಟ್ಲು ಅಂತ ಅವಶ್ಯಕತೆ ಅಂತ ಅವಳು ನೀವು ಬಿಟ್ಟದೇನೊಬ್ರು ಎಲ್ಲ ಫ್ಲೈಯಿಂಗ್ ಕಿಸ್ ಹೊಡಿತೀರಪ್ಪ. ನಮ್ಮ ಹೆಣ್ಮಕ್ಳು ಕೈಯಲ್ಲಿ ಒಂದು ಬ್ಯಾಗು ಒಂದು ಮೊಬೈಲು. ನಮ್ಮ ಗಂಡು ಮಕ್ಳು 90 ಎಣ್ಣೆ ಒಂದು ಬೈಕಿಂಗ್ ಕೀ ಕಂಡಮನೆ ಸುದ್ದಿ ದೇವ್ರಿಗೆ ಕಿಸ್ ಹೊಡಿತೀರಪ್ಪ ಅಲ್ಲಪ್ಪ. 9 ಮೆಟ್ಲವೆ ಸಾಧಾರಣ ಬೆಳಗ್ಗೆ ಮುಟ್ಟು ನೋಡಿ ಏನು ಇಳಿವಾಗ 9 ಮೆಟ್ಲ ನೋಡಿ ಅಲ್ಲ ಪುಟ್ಟ. ಬೆಳಗ್ಗೆ ನಮಸ್ಕಾರ ಮಾಡ್ಬೇಕು. ಅಲ್ಲಿ ಆ ಕಡೆ ಹಂಗೆ ಕಾಣುತ್ತೆ ಬಾವಿ, ಆ ಕಡೆ ಪಕ್ಕಕ್ಕೆ ಹಂಗೆ ಬಗ್ಗೆ ನೋಡಿ 5 ಮೆಟ್ಲ ಆ ಕಡೆ ಬಾವಿ ಕಾಣುತ್ತೆ. ಯಾರು ಬಾವಿ ನೋಡಲ್ಲ, ಹೆಂಗಿದೆ ಸ್ವಾಮಿಯಾರು ಹೆಂಗಿದೆ ನೋಡೋದೇ ಇಲ್ಲ. ಲೇಟ್ ಆಗುತ್ತಾ ಕೇಳ್ತಿದ್ದಾರಲ್ಲ, ಎಂದಕ್ಕೆ ಲೇಟ್ ಆಗುತ್ತಾ ಅಂತ. ಎಂಥ ನೀರು ನಾವು ನೀವು ಮತ್ತೆ ನಂಗೆ ಅಂತ ಅಂತಿದ್ದೀವಿ ನಾವು ಹೇಳ್ಬೇಕಿತ್ತು ಈಗ ಆ್ಯಕ್ಚುಲಿ ಅಂತ ನೀರದು. ಒಂದೇ ಒಂದು ಕಾಯಿಲೆ ಬರಲ್ಲ, ಎಲ್ಲಿಗೆ ಬರ್ತದೆ. ಇಲ್ಲೇ ಗಲೀಜಿರೋದು ಅದು ಬಿಟ್ಟರೆ ಎಲ್ಲೂ ಗಲೀಜಿಲ್ಲ. ಅಷ್ಟು ನೀರೇ ಬರ್ತದೆ. ಅಲ್ಲ ಮಧುಗಿರ ನೀರು ಅದು ಅಷ್ಟು ನೀಟಾಗಿ ಬರ್ತಾ ಇದೆ. ಎಂಥ ಮಳೆ ಬಂದು ತುಂಬಲ್ಲ ಅದಕ್ಕೆ. ಶಾಸ್ತ್ರ ಕೇಳಿದ್ರೆ ಗಾಳಿ ಮರ ತುಂಬುತ್ತೆ, ಗಾಳಿ ಕೆರೆ ಅಂತ ಹೇಳ್ಬೋದು. ಅಲ್ಲಿ ಹೀಗೆ ಅಷ್ಟು ಪವಿತ್ರ ಬರ್ತಾ ಇದೆ ನೀರು. ಅಲ್ಲಿ ಬರೋಕೆ ಆಗ್ತದೆ. ಎಷ್ಟೆಷ್ಟು ಪುಣ್ಯ ಮಾಡಿದ್ರೆ ನೀರು ಬರೋಕೆ ಆಗ್ತದೆ. ಕುಡಿಯೋ ನೀರು ನಾವು ಕುಡಿದು ಬರೋ ನೀರಮ್ಮ ಅದು. ನಾವು ಕುಡಿತೀವಿ ಇಳಿಸಲ್ಲ ನೀರನ್ನ ಕುಡಿಬೋದು, ಅಷ್ಟು ಚೆನ್ನಾಗಿದ್ದಾವೆ. ಅಲ್ಲಿ ಆ ಕಡೆ ಅದು ಹಿಂಕೆರಲ್ಲ 7 ಬಿಡಿಸ್ದ ಕಡಿದ ಅಂಥ ಪುಣ್ಯಗಳು. ನೃತ್ಯಂ ಬರ್ರಪ್ಪ ಅಂದರೆ ಏನೋ ಕೇಳ್ತಿದ ಅಲ್ವಾ. ನೀರು ಬರದೆ ಪುಣ್ಯ. ದೇವಸ್ಥಾನ ಮುಂದೆ ನೀರು ಬಂದರೆ ಪವಿತ್ರ ನಿಮ್ಗೆ ಗೊತ್ತೇ ಇಲ್ಲ ಅಲ್ವಾ. ಎಷ್ಟು ಪವಿತ್ರ ಆಗೈತೆ. ಅದು ಒಳ್ಳೆ ಬುದ್ಧಿ ಕಳಿಸ, ನಿಮ್ಮ ಬುದ್ಧಿ ಕಳಿಸಿಲ್ಲ. ಬನ್ನಿ ನನ್ನ